ನಮಸ್ಕಾರ ಎಲ್ಲರಿಗೂ. ಗುಬ್ಬಿಗೂಡು ಕುಕ್ಕಿಂಗ್ ಚಾನೆಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ನಾನಿವತ್ತೊಂದು ತುಂಬಾ ಹಳೇದಾದಂತ ರೆಸಿಪಿನ ತಗೊಂಡ್ ಬಂದಿದ್ದೀನಿ. ಅದು ಹಾಲ್ ಮೆಣಸಿನ ಸಾರು ಅಥವಾ ಮಿಲ್ಕ್ ಪೆಪ್ಪರ್ ರಸಮ್ ಅಂತ ಕರಿತೀವಿ. ಇದು ಆಯುರ್ವೇದಿಕ್ ರೆಸಿಪಿ. ಕೋಲ್ಡ್ ಅಂಡ್ ಕಾಫ್ ಏನಾರು ಆಗಿತ್ತು ಅಂದ್ರೆ ಇದು ತುಂಬಾ ಹಳೆ ಆಯುರ್ವೇದಿಕ್ ಇದು ರೆಸಿಪಿ. ನೀವು ಇದನ್ನ ಮನೇಲಿ ಮಾಡ್ಕೊಂಡು ಕುಡಿದ್ ನೋಡಿ. ಯಾರಿಗಾದ್ರೂ ನಿಮಗೆ ಕಾಫ್ ಅಥವಾ ಕೋಲ್ಡ್ ಇದ್ರೆ ತುಂಬಾ ರಿಲೀಫ್ ನ ಕೊಡುತ್ತೆ ಇದು. ಹೊರಗಡೆ ಕೆಲ್ಸಕ್ಕೆ ಹೋಗುವಂತವರಿಗೆ ಬೇಗ ಇನ್ಫೆಕ್ಷನ್ ಆಗ್ಬಿಡತ್ತೆ. ಮತ್ತೆ ಈ ತರ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ಬೇಗ ಅವರು ಆರಾಮಾಗ್ತಾರೆ. ನೋಡಿ, ಇದೆಲ್ಲ ಇದಕ್ಕೆ ಬೇಕಾಗಿರುವಂತ ಇಂಗ್ರೀಡಿಯೆಂಟ್ಸ್. ನಾನಿಲ್ಲಿ 1 ಗ್ಲಾಸ್ ಮಿಲ್ಕ್ ತಗೊಂಡಿದ್ದೀನಿ. ಒಂದು 1/4 ಅರ್ಧ ಲೀಟರ್ ಹಾಲು ಬೇಕಾಗತ್ತೆ. ಮತ್ತೆ ಸ್ವಲ್ಪ ನಾನಿಲ್ಲಿ ಕಾಳು ಮೆಣಸನ್ನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಸಾಸಿವೆ ತಗೊಂಡಿದ್ದೀನಿ, ಮತ್ತೆ ಜೀರಿಗೆ ತಗೊಂಡಿದ್ದೀನಿ, ಕರ್ಬೇವನ್ ಕೂಡ ತಗೊಂಡಿದ್ದೀನಿ, ಮತ್ತೆ ಒಣಮೆಣಸಿನಕಾಯಿ ತಗೊಂಡಿದ್ದೀನಿ, ಮತ್ತೆ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಇಷ್ಟೇ ಇದಕ್ಕೆ ಬೇಕಾಗಿರುವಂತ ಇಂಗ್ರೀಡಿಯೆಂಟ್ಸ್. ಮತ್ತೆ ಇಲ್ಲಿ ಒಂದು ಪ್ಯಾನ್ ಅಥವಾ ಒಂದು ಪಾತ್ರೆ ಯಾವ್ದಾರೋ ನೀವು ತಗೊಂಡು ನಾನಿಲ್ಲಿ ಸ್ವಲ್ಪ ತುಪ್ಪ ಹಾಕೊಂಡಿದ್ದೀನಿ. ಎಣ್ಣೆ ಬೇಕಾದ್ರೂ ನೀವು ಹಾಕೋಬಹುದು. ಮತ್ತೆ ಇದಕ್ಕೆ ನಾನು ಸಾಸಿವೆ ಹಾಕ್ತಾ ಇದ್ದೀನಿ. ಇದಾದ್ಮೇಲೆ ನಾನು ಇದಕ್ಕೆ ಸ್ವಲ್ಪ ಜೀರಿಗೆನ್ ಕೂಡ ನಾನು ಇವಾಗ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದನ್ನ ಹಾಕೊಂಡು ನೀವು ಇದನ್ನ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ಬಾಣಂತಿಯರಿಗೆಲ್ಲ ಕೊಡ್ತಾರೆ. ಇದು ಅವರಿಗೆ ಕಾಫ್ ಆಗ್ಬಾರ್ದು, ಕೋಲ್ಡ್ ಆಗ್ಬಾರ್ದು ಅಂತ. ಸೊ ಮಕ್ಳಿಗೆ ಕೂಡ ಇಷ್ಟ ಆಗುತ್ತೆ. ಚೆನ್ನಾಗಿರುವಂತಹ ಹೆಲ್ತಿ ರೆಸಿಪಿನ ಟ್ರೈ ಮಾಡಿ ನೋಡಿ. ಮತ್ತೆ ನೋಡಿ, ಇವಾಗ ನಾನು ಬ್ಲಾಕ್ ಪೆಪ್ಪರ್ನ ಹಾಕಿದೆ, ಅಂದ್ರೆ ಕಾಳು ಮೆಣಸನ್ನ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನ ಕೂಡ ಹಾಕಿದೆ. ಜೊತೆಗೆ ಕರ್ಬೇವನ್ನ ನಾನು ಇವಾಗ ಇದಕ್ಕೆ ಆಡ್ ಮಾಡ್ತಾ ಇದ್ದೀನಿ. ಇದನ್ನು ಕೂಡ ನೀವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ಹುರಿಬೇಕಾದ್ರೇನೆ ಗೊತ್ತಾಗುತ್ತೆ. ಅದು ತುಂಬಾ ಚೆನ್ನಾಗಿ ಫ್ಲೇವರ್ ಬರ್ತಾ ಇರುತ್ತೆ. ಒಂಥರ ಫ್ರೆಶ್ ಫೀಲ್ ನ ಕೊಡುತ್ತೆ ನಿಮ್ಗೆ. ಇದಾದ್ಮೇಲೆ ನಾನು ಬೆಳ್ಳುಳ್ಳಿನ ಇವಾಗ ಇದಕ್ಕೆ ಆಡ್ ಮಾಡ್ತಾ ಇದ್ದೀನಿ. ಬೆಳ್ಳುಳ್ಳಿನ ಮಧ್ಯೆ ಒಂದ್ ಸ್ವಲ್ಪ ಸೀಳ್ಕೊಂಡು ಹಾಕಿದ್ರೆ ಅದು ಸಿಡಿಯೋದಿಲ್ಲ. ಮತ್ತೆ ಈಗ ಒಣಮೆಣಸಿನಕಾಯಿನ ಕೂಡ ನಾನು ಇವಾಗ ಹಾಕ್ತಾ ಇದ್ದೀನಿ. ನೋಡಿ, ಇದೆಲ್ಲ ಹಾಕೊಂಡು ನೀವು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ಬೆಳ್ಳುಳ್ಳಿ ಒಂದ್ ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು. ಅದು ಫ್ಲೇವರ್ ಗೊತ್ತಾಗುತ್ತೆ ನಿಮ್ಗೆ. ಅರೋಮಾ ಬರಕ್ ಸ್ಟಾರ್ಟ್ ಆದ ತಕ್ಷಣ ಇದು ಫ್ರೈ ಆಗಿದೆ ಅಂತ. ನೋಡಿ, ಈಗ ಆಗಿದೆ. ನಾನು ಇವಾಗ ಏನ್ ಹಾಲು ತಗೊಂಡಿದ್ನಲ್ಲ, ಹಾಲು ಇದು ಕಾಯಿಸಿರುವಂತ ಹಾಲು. ಸ್ವಲ್ಪ ಹಾಲ್ನ ಬಿಸಿ ಇರ್ಬೇಕಾದ್ರೆ ಹಾಕೊಳ್ಳಿ. ತುಂಬಾ ತಣ್ಣಗಾದ್ಮೇಲೆ ಹಾಕೊಂಡ್ರೆ ಇದು ಒಡೆಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಬೆಚ್ಚಗೆ ಬಿಸಿ ಇರೋಷ್ಟೊತ್ತಿಗೆನೆ ಕಾಯಿಸಿದ ಹಾಲ್ನ ಹಾಕೊಂಡ್ರೆ ಇದು ಚೆನ್ನಾಗಾಗುತ್ತೆ. ನೋಡಿ, ಈಗ ಇದು ಒಂದು ಕುದಿ ಬರೆಯಕ್ ಬಿಡ್ಬೇಕು. ಒಂದು 2-3 ನಿಮಿಷ ನೀವು ಬಿಟ್ಬಿಟ್ರೆ ಈ ತರ ಇದು ಕುದಿಯಕ್ ಸ್ಟಾರ್ಟ್ ಆಗುತ್ತೆ. ಅದು ಬೆಳ್ಳುಳ್ಳಿ, ಜೀರಿಗೆ ಎಲ್ಲ ಇದ್ರ ಜೊತೆ ಮಿಕ್ಸ್ ಆಗಿ ಒಂದೊಳ್ಳೆ ಚೆನ್ನಾಗ್ ಅನ್ಸಕ್ಕೆ ನಮಗೆ ಶುರುವಾಗುತ್ತೆ. ನೋಡಿ, ಈಗ ಈ ತರ ಬಾಯ್ಲ್ ಆಗ್ತಾ ಇದೆ, ನೋಡ್ತಾ ಇದ್ದೀರಲ್ಲ, ಈ ತರ ಇದು ಬಾಯ್ಲ್ ಆಗ್ಬೇಕು. ಇದಾದ್ಮೇಲೆ ನಾನು ಕೊನೆಗೆ ಉಪ್ಪನ್ನ ಹಾಕ್ತೀನಿ. ಉಪ್ಪನ್ನ ಲಾಸ್ಟಿಗೆ ಮಾತ್ರ ನೀವು ಹಾಕ್ಬೇಕಾಗತ್ತೆ. ನಾನು ಆಗ್ಲೇ ಹೇಳ್ದಂಗೆ, ಇಲ್ಲಾಂದ್ರೆ ಹಾಲು ಒಡೆದೋಗ್ಬಿಡುತ್ತೆ. ಮತ್ತೆ ಉಪ್ಪು ಹಾಕಿದ್ಮೇಲೆ ಮತ್ತೆ ಅದನ್ನ ಕುದ್ಸಕ್ ಹೋಗ್ಬಾರ್ದು. ಸ್ಟವ್ನ ಆಫ್ ಮಾಡ್ಬಿಡಿ. ನೋಡಿ, ಇವಾಗ ಹಾಲ್ ಮೆಣಸಿನ ಸಾರು ಸರ್ವ್ ಮಾಡಕ್ಕೆ ರೆಡಿ ಆಗಿದೆ. ನಾನು ಹೇಳ್ದಂಗೆ ಶೀತ ಆಗಿತ್ತಂದ್ರೆ, ಕೆಮ್ಮಿತ್ತಂತಂದ್ರೆ ಈ ತರ ಹಾಲ್ ಮೆಣಸಿನ ಸಾರನ್ನ ನೀವು ಟ್ರೈ ಮಾಡಬಹುದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳಿ. ಮತ್ತೆ ನಾವಿಲ್ಲಿ ಯೂಸ್ ಮಾಡಿರೋಂಥ ಇಂಗ್ರೀಡಿಯೆಂಟ್ಸು, ಜೀರಿಗೆ, ಕಾಳುಮೆಣಸು, ಅದೆಲ್ಲ ತುಂಬಾನೇ ಹೆಲ್ತಿಗೆ ಒಳ್ಳೇದು. ಈಸಿಯಾಗಿ ಒಂದು 5 ಮಿನಿಟ್ಸ್ ಅಲ್ಲೇ ಈ ರೆಸಿಪಿ ರೆಡಿ ಆಗ್ಬಿಡುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ನೀವಿನ್ನೂ ಈ ತರ ನನ್ನ ರೆಸಿಪಿನ ನೋಡಬೇಕು ಅಂತಿದ್ರೆ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತೆ ಶೇರ್ ಮಾಡಿ. ಹೇಗಿತ್ತು ಅಂತ ಕಾಮೆಂಟ್ ಬಾಕ್ಸಲ್ಲಿ ಹೇಳೋದನ್ನ ಖಂಡಿತ ಮರಿಬೇಡಿ. ಹಾಲ್ ಮೆಣಸಿನ ಸಾರು ಹೆಲ್ತಿಗೆ ತುಂಬಾ ಒಳ್ಳೇದು. ಒಂದ್ಸತಿ ಟ್ರೈ ಮಾಡಿ ನೋಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಗುಬ್ಬಿಗೂಡು ಕುಕಿಂಗ್ ವಿತ್ ಲವ್.